ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಎಸ್ ಎಸ್ ವಿ ಸ್ಕಾಲರ್ಶಿಪ್ನ ಅಪ್ಡೇಟ್ಗೆ ನಿಮಗೆಲ್ಲ ಸ್ವಾಗತ ವಿದ್ಯಾರ್ಥಿಗಳೇ. ಸಾಕಷ್ಟು ವಿದ್ಯಾರ್ಥಿಗಳು ಏನಾಗಿದೆ ಅಂದರೆ ಸ್ಕಾಲರ್ಶಿಪ್ ಕೂಡ ಇನ್ನೂ ಬಂದಿಲ್ಲ. ಆ ವಿದ್ಯಾರ್ಥಿಗಳು ಏನು ಮಾಡಬೇಕಂತ ಹೇಳಿ ತಿಳಿಸ್ಕೊಡ್ತೇನೆ. ನೀವು ಮೊದಲು ಬೇರೆ ಚಾನಲ್ ನೋಡ್ತಾ ಇದ್ದರೆ ಬಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನಿಮಗೆ ಲೈಕ್ ಮಾಡಿ. ನಿಮ್ಗೆ ಉತ್ತರ ಏನಂತ ಡಿಪಾರ್ಟ್ಮೆಂಟ್ ಬಿಟ್ಬಿಟ್ಟು ಮೇನ್ ಎಸ್ ಎಸ್ ವಿ ಸ್ಕಾಲರ್ಶಿಪ್ ಡಿಪಾರ್ಟ್ಮೆಂಟ್ ಬಿಟ್ಬಿಡಿ. ಅದನ್ನು ಕೂಡ ಅಪ್ಲಿಕೇಶನ್ ಇನ್ನೂ ಫೈನಲೈಸ್ ಆಗಿಲ್ಲ, ಇನ್ನೂ ಡೇಟ್ ಕೂಡ ಮುಗಿದಿಲ್ಲ. ಆ್ಯಸ್ ಯೂಸಲ್ ಮತ್ತೆ ನಿಮಗೆ ಇನ್ನೂ ಕೂಡ ಟೈಮ್ ಕೂಡ ಬಾಕಿ ಇದೆ. ಅಂತ ಬಂದ್ಬಿಟ್ಟು ನಿಮ್ಮದು ಲೇಬರ್ ಸ್ಕಾಲರ್ಶಿಪ್ ಮತ್ತು ಅಗ್ರಿಕಲ್ಚರ್ ಸ್ಕಾಲರ್ಶಿಪ್ ಬಗ್ಗೆ ಮಾತಾಡ್ತೀನಿ. ನಿಮ್ಗೆ ಲೇಬರ್ ಸ್ಕಾಲರ್ಶಿಪ್ ನೋಡಿದ್ರೆ ನೀವು ಇಲ್ಲಿ ನೋಡಿದ್ರೆ ವಿದ್ಯಾರ್ಥಿ ಬಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಶೋ ಮಾಡ್ತಿದೆ. ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಆಗಿದೆ, ತಾಲೂಕು ಆಫೀಸರೇಷನ್ ಕೂಡ ಆಗಿದೆ, ಆದರೆ ಶೆಡ್ಯೂಲ್ ಡಿಟೇಲ್ಸ್ ಆಗಿದೆ, ಎಸ್ ಆಗಿದೆ, ಮತ್ತು ಅಮೌಂಟ್ ಬಂದು ಸ್ಯಾಂಕ್ಷನ್ ಆಗಿ ಕೂಡ ಅಮೌಂಟ್ ಬಂದ್ಬಿಟ್ಟು ನೇರವಾಗಿ ವಿದ್ಯಾರ್ಥಿಗಳ ಖಾತೆಗೆ ಬಂದಿದೆ. ನಿಮಗೆ ಕೂಡ ಹೀಗೆ ಆಗಿತ್ತು ಅನ್ಕೋತೀನಿ. ಇನ್ ಕೇಸ್ ನಿಮ್ಮದು ಚೆಕ್ ಸ್ಟೇಟಸಲ್ಲಿ ಚೆಕ್ಔಟ್ ಮಾಡಬೇಕಾಗುತ್ತೆ, ಇಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ ಏನು ಶೋ ಮಾಡಿದೆ ಅಂದರೆ, ನಿಮ್ಮ ತಂದೆ ತಾಯಿ ಹತ್ರ ಆಧಾರ್ ಕಾರ್ಡ್ ಇದ್ದು ಕೂಡ ನೀವು ಡಿಪಾರ್ಟ್ಮೆಂಟ್ ಏನು ಶೋ ಮಾಡಿಲ್ಲ ಅಂದರೆ, ನೀವು ಬೇಗ ಕಾಂಟ್ಯಾಕ್ಟ್ ಮಾಡಿ ನಿಮ್ಮದು ಫ್ರೂಟ್ಸ್ ಐಡಿ ಜನರೇಟ್ ಮಾಡಿಕೊಂಡು ಅಪ್ಲಿಕೇಶನ್ ಆಗಿದೆಯೋ ಅಲ್ಲ ಇದೆಯಾ ಅಂತೇಳಿ ನಿಮ್ಮ ತಾಲೂಕು ಕೃಷಿ ಕಚೇರಿಗೆ ಹೋಗಿ ಭೇಟಿ ನೀಡಿ ನೀವು ಸಾಲ್ವ್ ಮಾಡ್ಕೋಬೇಕಾಗುತ್ತೆ. ಅಲ್ಲ ನಿಮಗೆ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ ಹೇಳಿದ್ರೆ ನೆಕ್ಸ್ಟ್ ಪ್ರೊಸೆಸ್ ವೆರಿಫಿಕೇಶನ್ ಕೂಡ ಆಗುತ್ತೆ. ಆಧಾರ್ ಕಾರ್ಡು ಲಿಂಕು ಕರೆಕ್ಟ್ ಆಗಿದೆ ಅಂತ ನೆಕ್ಸ್ಟ್ ನಿಮ್ಮ ಖಾತೆಗೆ ಸ್ವರ ಬರ್ತದೆ, ಯಾವ ವಿದ್ಯಾರ್ಥಿಗಳಿಗೆ ಎಷ್ಟು ಅಮೌಂಟ್ ಬರಬೇಕು ಅಷ್ಟು ಬಂದುಬಿಟ್ಟು ಡಿಪಾರ್ಟ್ಮೆಂಟ್ ಆಫ್ ಅಗ್ರಿಕಲ್ಚರ್ ಕಡೆಯಿಂದ ಬರ್ತದೆ. ಯಾವ ವಿದ್ಯಾರ್ಥಿಗಳಿಗೆ ತಮ್ಮ ತಂದೆ ಹತ್ರ ಪಾಣಿ ಇದ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದು ಕೂಡ ಇನ್ನೂ ಕೂಡ ಶೋ ಮಾಡ್ತಿಲ್ಲ ಅಂತ ಹೇಳಿದ್ರೆ ಆ ವಿದ್ಯಾರ್ಥಿಗಳು ಬೇಗ ಭೇಟಿ ನೀಡಿ ಚೆಕ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಪೇಮೆಂಟ್ ಅಂಡರ್ ಪ್ರೊಸೆಸ್ ಅಥವಾ ಇನ್ನು ಪೇಮೆಂಟ್ ಕೂಡ ಅಂಡರ್ ಪ್ರೊಸೆಸ್ ಅಂತ ಇದ್ದರೆ ನೀವು ಒಂದು 15 ಡೇಸ್ ವೇಟ್ ಮಾಡಬೇಕಾಗುತ್ತೆ. ನಿಮಗೆ ಅಮೌಂಟ್ ಇನ್ನೂ ಬಂದಿಲ್ಲ ಅಂದರೆ ಆರಾಮಾಗಿ ನಿಮ್ಮ ಖಾತೆಗೆ ಬರ್ತದೆ. ಇನ್ ಕೇಸ್ ಅಪ್ಲಿಕೇಶನ್ ಸಬ್ಮಿಟ್ ಆಗಿ ಅದರ ಸ್ಟಡಿ ಸ್ಟೇಟಸ್ ಕೂಡ ಆಗಿದ್ರೆ ಆರಾಮಾಗಿ ನಿಮ್ಮ ಅಕೌಂಟಿಗೆ ಬರ್ತದೆ. ಇದೊಂದು ಸಾಲ್ವ್ ಆಯ್ತೇನೆ. ಇನ್ನು ಲೇಬರ್ ಕಾರ್ಡ್ ಮಾತಾಡಿದರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಆಲ್ರೆಡಿ ಅಮೌಂಟ್ ಕೂಡ ಕ್ರೆಡಿಟ್ ಆಗಿದೆ. ಇನ್ನು ಕೆಲವೊಂದು ವಿದ್ಯಾರ್ಥಿಗಳಿಗೆ ಡಿಪಾರ್ಟ್ಮೆಂಟ್ ಮಾತ್ರ ಶೋ ಮಾಡ್ತಿದೆ, ಪೇಮೆಂಟ್ ಅಂಡರ್ ಪ್ರೋಸೆಸ್ ಅಂತ ಇದೆ. ಯಾವ ವಿದ್ಯಾರ್ಥಿಗಳು ಅಮೌಂಟ್ ಕ್ರೆಡಿಟ್ ಆಗಿದೆ ಅವ್ರಿಗೆ ಓಕೆ, ಪೇಮೆಂಟ್ ಅಂಡರ್ ಪ್ರೋಸೆಸ್ ಯಾವ ವಿದ್ಯಾರ್ಥಿಗಳಿಗೆ ಅವರು ಓಕೆ, 15 ಡೇಸ್ ಅಥವಾ 20 ಡೇಸ್ ಕಾಯಿದ್ರೆ ನೇರವಾಗಿ ನಿಮ್ಮ ತಂದೆ ತಾಯಿ ಅಕೌಂಟಿಗೆ ಅಥವಾ ಯಾರ ಅಕೌಂಟಿಗೆ ಬರಬೇಕು ಅವ್ರ ಅಕೌಂಟಿಗೆ ಸ್ಕಾಲರ್ಶಿಪ್ ಬರ್ತದೆ. ಇನ್ನೂ ಯಾರಾದ್ರು ಕೂಡ ಇನ್ನೂ ಅಪ್ಲಿಕೇಶನ್ ಸ್ಟೇಟಸ್ ಅನ್ನು ತೋರಿಸ್ತಾರೆ ಲೇಬರ್ ಡಿಪಾರ್ಟ್ಮೆಂಟ್ ಅವರು, ಅವ್ರ ಸ್ವಲ್ಪ ದಿನ ವೇಟ್ ಮಾಡಬೇಕಾಗುತ್ತೆ. ಇನ್ ಕೇಸ್ ನಂತರ ಲೇಬರ್ ಕಾರ್ಡ್ ಇದ್ರೂ ಕೂಡ ಅಪ್ಲಿಕೇಶನ್ ಅಪ್ಲೈ ಮಾಡಿದರೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ಡೈರೆಕ್ಟ್ ಲಿಂಕ್ ಆಗಿರುತ್ತೆ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಡೈರೆಕ್ಟ್ ಲಿಂಕ್ ಆಗಿರಲ್ಲ, ಅವ್ರು ಕೂಡ ಅಪ್ಲೈ ಮಾಡೋಕ್ಕಾಗುತ್ತೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ಯಾರು ಲಿಂಕ್ ಆಗಿದ್ದವ್ರಿಗೆ ಓಕೆ, ಇನ್ನೂ ಕೂಡ ಯಾವ ವಿದ್ಯಾರ್ಥಿಗಳಿಗೆ ಲಿಂಕ್ ಆಗಿಲ್ಲ ಅವ್ರು ಹೋಗಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ ನಿಮ್ಮದು ಅಪ್ಲಿಕೇಶನ್ ಹಾಕಿಲ್ಲ ಅಥವಾ ಅಪ್ಲಿಕೇಶನ್ ಸಬ್ಮಿಟ್ ಮಾಡಿಲ್ಲ ಅಂದರೆ ನಿಮಗೆ ಸ್ಕಾಲರ್ಶಿಪ್ ಬರೋದಿಲ್ಲ ನಿಮ್ಗೆ ಗೊತ್ತಿರೋ ಹಾಗೆ. ಅಪ್ಲಿಕೇಶನ್ ಬಿಟ್ಟು ಸಬ್ಮಿಟೆಡ್ ನಿಮಗೆ ಆಗಿರಲೇಬೇಕಾಗುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತದೆ. ನೀವು ಹೋಗಿ ನಿಮ್ಮ ಲೇಬರ್ ಆಫೀಸ್ ಕಾಂಟ್ಯಾಕ್ಟ್ ಮಾಡಿ ಚೆಕ್ ಮಾಡಬೇಕಾಗುತ್ತೆ. ಇನ್ ಕೇಸ್ ಸ್ಟೇಟಸಲ್ಲಿ ಏನೋ ತೋರಿಸಿಲ್ಲ ಅಂದರೆ, ಇನ್ ಕೇಸ್ ನಿಮಗೆ ಸ್ಟೇಟಸಲ್ಲಿ ಲೇಬರ್ ಡಿಪಾರ್ಟ್ಮೆಂಟ್ ಶೋ ಮಾಡಿದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆಮೇಲೆ ಅಪ್ಲಿಕೇಶನ್ ಸಬ್ಮಿಟೆಡ್ ಆದರೆ ಅಪ್ಡೇಟ್ ಆದರೆ ನಿಮ್ಮ ಸ್ಕಾಲರ್ಶಿಪ್ ಬಂದ್ಬಿಟ್ಟು ಬರ್ತದೆ. ಇನ್ ಕೇಸ್ ನಿಮಗೆ ಏನೂ ಶೋ ಮಾಡ್ತಾಯಿಲ್ಲ, ಇಷ್ಟು ದಿನ ಆದರೂ ಕೂಡ ಡಿಪಾರ್ಟ್ಮೆಂಟ್ ಶೋ ಮಾಡ್ತಾಯಿಲ್ಲ, ಸ್ಕಾಲರ್ಶಿಪ್ ಸಬ್ಮಿಟ್ ಆಗಿರೋದು ಕೂಡ ಶೋ ಮಾಡ್ತಾಯಿಲ್ಲ ಅಂತ ಹೇಳಿದ್ರೆ ಲೇಬರ್ ಕಾರ್ಡ್ ಅವ್ರನ್ನ ಅವರು ಕೂಡ ಲೇಬರ್ ಹೆಸರು ನೋಡಿ ಫಸ್ಟು ನಿಮ್ಮದು ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ ಚೆಕ್ ಮಾಡಬೇಕಾಗುತ್ತೆ. ಅಪ್ಲಿಕೇಶನ್ ಸಬ್ಮಿಟ್ ಆದರೆ ನೆಕ್ಸ್ಟ್ ಪ್ರೊಸೀಜರ್ ನಿಮಗೆ ಗೊತ್ತಿರೋ ಹಾಗೆ ಆರಾಮಾಗಿ ನಿಮಗೆ ಸ್ಕಾಲರ್ಶಿಪ್ ಬರ್ತದೆ. ಇದು ಇವತ್ತಿನ ಅಪ್ಡೇಟ್ಸ್. ವೀಡಿಯೋಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.